स्वागत है आपका यस न्यूज कर्नाटक एक्सप्रेस में। मैं आपके साथ सुफियान। आइए आज की खबर पर नजर डालते हैं। ಸ್ನೇಹಿತರೆ, ಇವತ್ತು ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿ ವಿಶೇಷವಾದ ಪತ್ರಿಕಾಗೋಷ್ಠಿ. ಸನ್ಮಾನ್ಯ ರಾಹುಲ್ ಗಾಂಧೀಜಿಯವರು ಮೊನ್ನೆ ದಿವಸ ವಾಷಿಂಗ್ಟನ್ನರೇ ಅಂದರೆ ಅಮೇರಿಕಾಗೆ ಹೋಗಿದ್ರು. ಅಮೇರಿಕಾಗೆ ಹೋದ ಮೇಲೆ ವಾಷಿಂಗ್ಟನ್ನಲ್ಲಿ ನಿಮ್ಮೆಲ್ಲ ಪತ್ರಿಕಾ ಮಿತ್ರಗಳ ಮಧ್ಯ ಕೂಡಿಸಿಕೊಂಡು ಅವ್ರು ಏನು ಹೇಳಿದ್ರಪ್ಪ ಅಂತಂದ್ರೆ, ಮೀಸಲಾತಿಯ ರದ್ದುಪಡಿಸುವುದಾಗಿ ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಅಮೇರಿಕದಲ್ಲಿ ತಮ್ಮ ಮನದಾಳದ ಮಾತುಗಳನ್ನು ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷ ಸದಾ ಎಸ್ಸಿ ಎಸ್ಟಿ ಮತ್ತು ಒಬಿಸಿ ಮೀಸಲಾತಿಯ ವಿರೋಧಿ ನಡೆಯನ್ನು ಅನುಸರಿಸಿಕೊಂಡು ಬಂದಿದೆ. ಮೀಸಲಾತಿ ಎನ್ನುವುದು ದಲಿತರ ಜನ್ಮಸಿದ್ಧ ಹಕ್ಕು, ಅದನ್ನು ಯಾರೂ ಕೂಡ ಕಸಿದುಕೊಳ್ಳಲು ಭಾರತೀಯ ಜನತಾ ಪಕ್ಷ ಬಿಡುವುದಿಲ್ಲ. 70 ವರ್ಷಗಳಿಂದ ಕಾಂಗ್ರೆಸ್ ಪಾರ್ಟಿ ದಲಿತರ ಮೂಗಿಗೆ ತುಪ್ಪವನ್ನು ಒರೆಸುವ ಕೆಲಸವನ್ನು ಮಾಡಿಕೊಂಡು ಬಂದಿದೆ ಎಂದೂ ಕೂಡ, ದಲಿತರ ಶ್ರೇಯೋಭಿವೃದ್ಧಿಗಾಗಿ ಸಮಗ್ರ ನೀತಿಯನ್ನು ರೂಪಿಸುವಲ್ಲಿ ಕಾಂಗ್ರೆಸ ವಿಫಲವಾಗಿದೆ. ದಲಿತ ಕಾಂಗ್ರೆಸರ ಕೇವಲ ಮತ ಬ್ಯಾಂಕವೆಂದು ರೂಪಿಸಿಕೊಂಡಿದೆ. ನಾನು ಸಮಾಜ ಕಲ್ಯಾಣದ ಮಂತ್ರಿ ಇದ್ದಾಗ ದಲಿತರ ಇದೇನು ಇಲ್ಲೊಂದು ವರ್ಡ್ ಹಾಕಿದಿಲ್ಲ, ಶ್ರೇಯೋದ್ಧಾರಕ್ಕಾಗಿ ಹಿಂದೆ ಅವರು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ 70 ಅಥವಾ 60 ವರ್ಷಗಳಲ್ಲಿ ಎಮ್ಮಿ ಎತ್ತ ಕುರಿ ಕೋಳಿಗಳನ್ನು ಕೊಟ್ಟು ಅವ್ರನ್ನ ಸಮಾಧಾನ ಮಾಡಿದ್ರು. ಇವರು ಕೊಟ್ಟು ಹೋಗಿರ್ದಾಗ ನಮ್ಮ ಜನ ಅದನ್ನು ಓಣಿನಲ್ಲಿ ಏನು ಮಾಡ್ತಾರೆ ನಿಮ್ಮೆಲ್ಲರಿಗೂ ಗೊತ್ತದ, ಅದನ್ನು ಮಾಡಿ ಅದನ್ನು ಮುಗಿಸ್ಬಿಟ್ರೆ ಅಲ್ಲಿಗೆ. ಆದರೆ ಅವರಿಗೆ ಪ್ರಾಮುಖ್ಯವಾಗಿ ಅವರ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಜಮೀನ ನೀರಾವರಿ ಮಾಡಿಕೊಡದಂಥ ಕೆಲಸ ಕಾಂಗ್ರೆಸ್ನಲ್ಲಿ ಯಾವತ್ತೂ ಕೂಡ ಮಾಡಲಿಲ್ಲ. ಕಣ್ಣೊರೆಸುವ ಕೆಲಸವನ್ನು ಮಾಡಿದ್ರು. ಆದರೆ ನಾನು ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ ನಮ್ಮ ಕ್ಯಾಬಿನೆಟ್ನಲ್ಲಿ ಹೋರಾಟ ಮಾಡಿ ಹೊಡೆದಾಟ ಮಾಡಿ ಈ ಜನಗಳಿಗೆ ಯಾರಿಗೆ ಜಮೀನಿಲ್ಲ ಅವರಿಗೆ ಜಮೀನು ಕೊಡಿಸ್ಬೇಕು, ಯಾವ ದಲಿತರಿಗೆ ಜಮೀನುಗಳು ಇದ್ದವರಿಗೆ ಅವರಿಗೆ ನೀರಾವರಿಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತಕ್ಕಂಥ ಕಾನೂನವನ್ನು ತಂದು ಅದರ ಜೊತೆಗೆ ದಲಿತ ವಿದ್ಯಾವಂತರಾಗಲಿ ದಲಿತ ವಿದ್ಯಾರ್ಥಿಗಳಿಗೆ ಯಾರು ಅಸಮರ್ಥರದಾರ ಅವರೆಲ್ಲರಿಗೂ ಕೂಡ ಹಾಸ್ಟೆಲು, ಯಾವ ಹಾಸ್ಟೆಲ್ ಅದು, ಮುರಾರ್ಜಿ ದೇಸಾಯಿ ಅವರ ಹೆಸರಿನ ಮೇಲೆ ಇಡೀ ವಸತಿ ಶಾಲೆಯನ್ನು ಇಡೀ ರಾಜ್ಯದ ತುಂಬ ಮಾಡತಕ್ಕಂಥ ಪ್ರಯಾಸ ನಾನು ಮಾಡಿದ್ದೇನೆ ಅವತ್ತಿನ ದಿನಮಾನಗಳಲ್ಲಿ. ಆ ಕೆಲಸ ಕಾಂಗ್ರೆಸ 75 ವರ್ಷಗಳ ಕಾಲದವರೆಗೂ ಅವ್ರಿಗೆ ಯಾವ ಈ ಸವಲತ್ತುಗಳನ್ನು ಮಾಡಿಕೊಡತಕ್ಕಂಥ ಪ್ರಯಾಸ ಮಾಡಲಿಲ್ಲ ಅಂತಕ್ಕಂಥ ಮಾತವನ್ನು ಅತ್ಯಂತ ದುಃಖದಿಂದ ಈ ಸಂದರ್ಭದಲ್ಲಿ ಹೇಳಿ ಮೀಸಲಾತಿಯ ಅನರ್ಹ ಜನ, ಮೀಸಲಾತಿ ಮಾಡಿಕೊಟ್ರ ಅನರ್ಹ ಜನ ಇವರೆಲ್ಲ ಅಧಿಕಾರಿಗಳಾಗ್ತಾರ ಅಂತಕ್ಕಂಥದ್ದು ಹೇಳಿದ್ದಾರು ಜವಾಹರಲಾಲ್ ನೆಹರು ಸಾಹೇಬ್ರವರು, ಹಿಂದಿನ ಪ್ರಧಾನಮಂತ್ರಿಗಳು ದಲಿತರ ಬಗ್ಗೆ ಏನು ಮೀಸಲಾತಿ ಇದ್ರೆ ಅನರ್ಹ ಜನ ಅಧಿಕಾರಿಗಳಾಗ್ತಾರ ಅಂತಕ್ಕಂಥ ಮಾತ ಅವತ್ತಿನ ಪ್ರಧಾನಮಂತ್ರಿಗಳು ಹೇಳಿದ್ದು. ಇವತ್ತು ಅವರ ಮೊಮ್ಮಗ ಏನು ಟೀ ಶರ್ಟ್ ಹಾಕ್ತಾನಲ್ಲ ಬಚ್ಚ ಹತ್ತಿರೋ ಏನತ್ತಿರೋ ಅದಕ್ಕೆ ಪಾರ್ಲಿಮೆಂಟ್ನಾಗ ಹತ್ತಾರಪ್ಪ, ನಾ ಅನ್ನಂಗಿಲ್ಲ ಬಚ್ಚು ಹತ್ತಾರ ಅಂತ ಹುಡುಗ. ಅವರ ಅಜ್ಜ ಹೇಳಿದ ಪಪ್ಪು, ಅವರ ಅಜ್ಜ ಹೇಳಿದ ಮನೆಯಲ್ಲಿ ಸೋಲಿಸಿದ ಪಕ್ಷ ಕಾಂಗ್ರೆಸ್ಸು. ಸಂವಿಧಾನವನ್ನು ಬರೆದ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರಿಗೆ ಮತ್ತು ಅಪಮಾನ ಮಾಡಲಾಗಿದೆ. ಈಗ ಮೀಸಲಾತಿಯ ರದ್ದುಪಡಿಸುವುದಾಗಿ ಹೇಳಿ ಅವರ ವಿಚಾರಕ್ಕೆ ತಿಲಾಂಜಲಿ ನೀಡಿದ್ದಾರೆ. ಆದರೆ ಇವತ್ತು ನಾ ಪತ್ರಿಕೆ ನೋಡಿದಾಗ ಒಳಗೆರೆ ಇವೆಲ್ಲ ಹೇಳ್ತಾನ ಯಾರೋ ರಾಹುಲ್ ಗಾಂಧಿಯವರು ವಿರೋಧ ಪಕ್ಷದ ನಾಯಕರು, ಹೊರಗೆ ಬಂದ ತಕ್ಷಣ ಏನು ಹೇಳ್ತಾನೆ ಅಂದ್ರೆ ಇವ್ರು ಯಾವುದು ನಾ ಹೇಳಿಲ್ಲ ನೋಡ್ರಿ ಅಂತ ಅಬದ್ಧ ಇವೆಲ್ಲ. ಅದು ಎಲ್ಲಿ ವಾಷಿಂಗ್ಟನ್ನಾಗ ಅಮೇರಿಕದಲ್ಲಿ ಹೇಳಿ
ಇವೆಲ್ಲ ಹೇಳ್ತಾನ, ಆದ್ರೆ ನಾ ಹೇಳಿಲ್ಲ ಅಂತ ಹೇಳಿ ಹೊರಗೆ ಬಂದು ನಿಮ್ಮಂಥವ್ರು ಎಲ್ಲರಿಗೆ ಹೇಳ್ತಾರ ಅಂತಕ್ಕಂಥ ಮಾತವನ್ನು ಹೇಳಿ ಗಾಂಧೀಜಿ ಮತ್ತು ಇಂದಿರಾ ಗಾಂಧೀಜಿಯವರು ರಾಹುಲ್ ಗಾಂಧಿಯವರು ಸಹ ಮೀಸಲಾತಿಯ ವಿರೋಧ ಹೇಳಿಕೆಗಳನ್ನು ಸುಮಾರು ಸಲ ಅವರು ನೀಡಿದ್ದಾರೆ. ಅದೇ ಚಾಳಿಯನ್ನ ಅವರ ಮಗ ಮತ್ತು ಅವರ ಅದಕ್ಕೇನು ಹೇಳ್ತೀರ ಅವ್ರ ಏನು ಪಪ್ಪು ಅವರಿಗೆ ಅದನ್ನೆಲ್ಲ ಬಿಟ್ಟು ಹೋಗ್ಯಾರ ಅವರಿಬ್ರು. ಕಾಕಾ ಕಾಲೇಶ್ಕರ್ ಮತ್ತು ಡಿ ಪಿ ಮಂಡಲ್ ಅವರ ಸಮಿತಿಯ ವರದಿಗಳನ್ನ ಅವರು ಪ್ರಧಾನಮಂತ್ರಿಗಳಿದ್ದಾಗ ಅವರ ಕೆಳಗಡೆ ಕುರ್ಚಿ ಕೆಳಗಡೆ ಇಟ್ಟು ಮ್ಯಾಲ್ಗಡೆ ಕುತ್ತಿದ್ರು ಅವರಂತಕ್ಕಂಥ ಮಾತವನ್ನ ಬಹಳ ಸ್ಪಷ್ಟವಾಗಿ ಸಂದರ್ಭದಲ್ಲಿ ಹೇಳಿ ಚುನಾವಣೆಯ ಸಮಯದಲ್ಲಿ ಮಾತ್ರ ಕಾಂಗ್ರೆಸ್ಸಿಗರು ಮೀಸಲಾತಿ ಹಾಗೂ ಸಂವಿಧಾನದ ಕುರಿತು ಮೊಸಳೆಯ ಕಣ್ಣೀರವನ್ನು ಒರೆಸ್ತಕ್ಕಂಥ ಕೆಲಸ ಚುನಾವಣೆಯ ಸಂದರ್ಭದಲ್ಲಿ ಮಾಡುತ್ತಾರೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಎಸ್ ಸಿ ಎಸ್ ಟಿ 25,000 ಕೋಟಿ ಹಣವನ್ನು ಇಲಾಖೆಯ ಬೇರೆ ಬೇರೆ ಇಲಾಖೆಗಳನ್ನು ಹಂಚಿ ಅದನ್ನು ಅವರು ಮೋಸ ಮಾಡಿದ್ದಾರೆ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇದು ಸಂಪೂರ್ಣವಾಗಿ ಮೋಸ ಆಗಿದೆ ಅಂತಕ್ಕಂಥದ್ದು ರಾಜ್ಯದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನ ಅದನ್ನು ತಿಳ್ಕೊಂಡಾರ ಅಂತಕ್ಕಂಥ ಮಾತವನ್ನು ಹೇಳಿ ಎಸ್ ಸಿ ಎಸ್ ಟಿ ಅಭಿವೃದ್ಧಿಗಾಗಿ ಮಹರ್ಷಿ ವಾಲ್ಮೀಕಿಯ ಅಭಿವೃದ್ಧಿಯ ನಿಗಮದಲ್ಲಿ ಸುಮಾರು 187 ಕೋಟಿ ರೂಪಾಯಿ ಹಣವನ್ನು ಬಳ್ಳಾರಿಯ ಚುನಾವಣೆಗಳಲ್ಲಿ ಅದನ್ನು ಉಪಯೋಗ ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಮೀಸಲಾತಿಯ ಎಂಬುದು ಕಾಂಗ್ರೆಸ್ಸಿನ ಪಾರ್ಟಿಯ ಭಿಕ್ಷಾ ಪಾತ್ರೆ ಅಲ್ಲ. ಏನು ಮೀಸಲಾತಿ ಎಂಬುವುದು ಕಾಂಗ್ರೆಸ್ಸಿನ ಭಿಕ್ಷಾ ಪಾತ್ರೆ ಅಲ್ಲ, ಇದು ಭಿಕ್ಷಾ ಪಾತ್ರೆ ಅಲ್ಲ. ನಮ್ಮ ದೇಶದ ಮೀಸಲಾತಿ ಎಂಬುದು ಎಸ್ ಸಿ ಎಸ್ ಟಿಯ ಬರ್ತ್ ರೈಟ್, ಇದು ಏನು ಹುಟ್ಟಿನಿಂದಲೇ ನಮಗೆಲ್ಲ ರೈಟು ಕೊಟ್ಟಿರ್ತಕ್ಕಂಥ ಅವರು ಯಾರಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ದಲಿತರ ಬದುಕಿಗೆ ಎಸ್ ಸಿ ಎಸ್ ಟಿ ಮೀಸಲಾತಿಯ ಕೊಡಲಿಯ ಪೆಟ್ಟು ಹಾಕಿರುವುದು ರಾಹುಲ್ ಗಾಂಧಿಯವರು. ರಾಹುಲ್ ಗಾಂಧಿಯವರು ಕೊಡಲಿಯ ಪೆಟ್ಟವನ್ನು ಹಾಕಿದ್ದಾರೆ. ಅದರ ಜೊತೆಗೆ ನಾನು ಇನ್ನೂ ನಮ್ಮ ತಮಗೂ ಕೂಡ ಇದನ್ನ ಒಂದು ನಾನು ನನ್ನ ಹೇಳಿಕೆ ಕಾಪಿಯನ್ನು ಪ್ರಿಂಟ್ ಮಾಡಿಸಿ ನಾನು ಕೊಡ್ತೀನಿ. ಇನ್ನೂ ಒಂದು ಕಾಪಿ ನಾನು ತಯಾರು ಮಾಡಿದ್ದೀನಿ. ಅದು ಏನಪ್ಪ ಅಂತಂದ್ರೆ ಮೀಸಲಾತಿಯ ರದ್ದತಿಯ ಕುರಿತು ರಾಹುಲ್ ಗಾಂಧಿಯವರು ಹೇಳಿದ್ರ ಬಗ್ಗೆನೇ ಇದನ್ನು ಒಂದು ಸಂಪೂರ್ಣವಾಗಿ ನಾ ಬರೆದಿದ್ದೀನಿ, ಅದನ್ನು ನಿಮಗೆ ಒಪ್ಪಿಸ್ತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ ನೋಡ್ರಿ ಅಂತ ನಾಚಿಕೆಗೇಡಿ ಕೆಲಸ ಮಾಡ್ತಾರೆ ಇವರು ಅಂದ್ರೆ ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲಾನೂ ಹೇಳಿ ಪಾರ್ಲಿಮೆಂಟ್ನಲ್ಲಿ ನಾವೆಲ್ಲ ಇದ್ದಿದ್ದಲ್ಲ, ನಾನು ಪಾರ್ಲಿಮೆಂಟ್ನಲ್ಲಿ ಇದ್ದೀನಿ, ಓದ್ ತಗೊಳ್ಳೋ ಮುಂದ ಕೈಯಾಗ ಏನು ಹಿಡ್ತಾರ ಅಂದ್ರೆ ಇದು ಏನದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನು ಹಿಡಿದಿರ್ತಾರ ಕೈಯಾಗ, ಆಮೇಲೆ ಹೊರಗೆ ಬರ್ತಾರ ಅದನ್ನು ಕೈಯಾಗ ಹಿಡಿದಿರ್ತಾರ, ಈಗ ಉತ್ತರ ಹೇಳ್ತಾರ ಉತ್ತರ ಪ್ರಶ್ನೆಗಳನ್ನು ಕೇಳ್ತಾರ ಸಂವಿಧಾನ ಕೈಗೆ ನಾಚಿಕೆ ಬರಬೇಕು ಕಾಂಗ್ರೆಸ್ನವ್ರಿಗೆ. ದಲಿತರಿಗೆ ಇಷ್ಟು ಅನ್ಯಾಯವನ್ನು ಮಾಡಿ ಇವತ್ತು ಪಾರ್ಲಿಮೆಂಟ್ನಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಕಮಿಟಿಯವರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ಅದನ್ನು ಕೈಯಲ್ಲಿ ಎತ್ತಿ ಹಿಡಿದು ನಾವು ಬಹಳ ಸಂವಿಧಾನ ಬದ್ಧರಾಗಿದ್ದೇವೆ ಅಂಥೇಳಿ ಜನರಿಗೆ ಮೋಸ ಮಾಡತಕ್ಕಂಥ ಕೆಲಸ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ ಅನ್ನತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಬಹಳ ಬಹಳ ಒಂದು ತೀವ್ರವಾಗಿ ಖಂಡನೆಯನ್ನು ಮಾಡ್ತಾ ಅದರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತೂ ನಾನು ನೋಡಿರಿ ಹಿಂದೆನೆ ನಾನು ಬಹಳ ಸಲ ಹೇಳಿದ್ರಿ ನೀವು ದಲಿತ ಮನುಷ್ಯನಾಗಿ ನೀನು ಕಾಂಗ್ರೆಸ್ಗೆ ಯಾಕೆ ಸೇರಲಿಲ್ಲ ಅಂಥೇಳಿ ರಾಜ್ಯದ ಜನ ಸೇರಿದಾಗ ಇಂತಹ ಒಂದು ಪ್ರಸಂಗಗಳಿಗೆ ನಾನು ತಲೆ ಬಾಗಲಾರ್ದೇನೆ. ನನಗೆ ಅನಿವಾರ್ಯ ಬಂದು ನಾನು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿನಿ, ಆದರೆ ಕಾಂಗ್ರೆಸ್ ಸೇರಿಲ್ಲ ಅನ್ನತಕ್ಕಂಥ ಮಾತವನ್ನು ಹಿಂದೂ ಕೂಡ ನಾನು ಹೇಳಿದ್ದೇನೆ ಅನ್ನತಕ್ಕಂಥ ಮಾತವನ್ನು ಹೇಳಿ ಬರೇ ಇದು ಬರೇ ದಲಿತರಿಗೆ ಅಷ್ಟೇ ಅನ್ಯಾಯ ಮಾಡಿಲ್ಲ, ದೇಶದಲ್ಲಿರ್ತಕ್ಕಂಥ ಜನರಿಗೂ ಕೂಡ ರಾಹುಲ್ ಗಾಂಧಿ ಮತ್ತು ಅವರ ಪಕ್ಷ ಅತ್ಯಂತ ವಿರೋಧವನ್ನು ಮಾಡಿದೆ ಅಂತಕ್ಕಂಥ ಮಾತವನ್ನು ಹೇಳಲಿಕ್ಕೆ ಬಯಸ್ತೀನಿ. ದೇಶದ ವಿಭಜನೆಯ ಷಡ್ಯಂತರ ರೂಪಿಸುವ ಶಕ್ತಿಗಳೊಂದಿಗೆ ನಿಂತು ದೇಶ ವಿರೋಧಿಯ ಹೇಳಿಕೆಗಳನ್ನು ನೀಡುವುದು ರಾಹುಲ್ ಗಾಂಧಿ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯಾಸವಾಗಿದೆ. ಇದಂಥದ್ದು ನೋಡ್ರಿ ಅಲ್ಲಿ ಹೋಗ್ಬಿಟ್ಟು ದೇಶದ ವಿಭಜನೆ ಆಗಲಿ ಅಂತಕ್ಕಂಥ ಜನರ ಮಧ್ಯ ನಿಂತು ದೇಶದ ಜನರು ಆ ಜನರ ಮಧ್ಯವನ್ನು ನಿಂತು ದೇಶದ ವಿರೋಧಿಯ ಹೇಳಿಕೆಗಳನ್ನು ನೀಡುವುದು ಅವರ ಒಂದು
ಒಂದು ಏನಪ್ಪ ಅಂದ್ರೆ ಕಾಂಗ್ರೆಸ್ಸು ಮತ್ತು ರಾಜೀವ್ ಗಾಂಧಿ ಅವರ ಅಭ್ಯಾಸ ಆಗಿದೆ ಅಂತಕ್ಕಂಥ ಮಾತನ್ನ ಜೊತೆಗೆ ರಾಹುಲ್ ಗಾಂಧಿ ಯಾವಾಗಲೂ ರಾಷ್ಟ್ರದ ಭದ್ರತೆಯ ಬೆದರಿಕೆ ಒಡ್ಡುತ್ತಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ನ್ಯಾಷನಲ್ ಕಾನ್ಫರೆನ್ಸಿನ ರಾಷ್ಟ್ರೀಯ ವಿರೋಧಿ ಮತ್ತು ಮೀಸಲಾತಿಯ ವಿರೋಧಿ ಅಜೆಂಡಾವನ್ನು ಬೆಂಬಲಿಸುವ ವಿಚಾರ ಅಥವಾ ವಿದೇಶಿ ವೇದಿಕೆಗಳಲ್ಲಿ ಭಾರತದ ವಿರೋಧಿ ಹೇಳಿಕೆಗಳನ್ನು ನೀಡಲು ವಿಷಯಗಳನ್ನು ಸ್ಪಷ್ಟಪಡಿಸುತ್ತೇನೆ. ರಾಹುಲ್ ಗಾಂಧಿಯವರ ಹೇಳಿಕೆಯ ಪ್ರಾದೇಶಿಕತೆ ಧರ್ಮ ಮತ್ತು ಭಾಷೆ ಭಿನ್ನಾಭಿಪ್ರಾಯದ ಮೂಲಕ ಬಿರುಕುಗಳನ್ನು ಉಂಟು ಮಾಡುವ ಕಾಂಗ್ರೆಸ್ಸಿನ ಒಡೆದಾಳುವ ರಾಜಕೀಯವನ್ನು ಬಯಲಿಗೆ ನಾನು ತರುತ್ತೇನೆ. ದೇಶದ ಮೀಸಲಾತಿಯ ರದ್ದುಪಡಿಸುವ ಬಗ್ಗೆ ಮಾತನಾಡಿರುವ ಮೂಲಕ ರಾಹುಲ್ ಗಾಂಧಿಯವರನ್ನು ಮತ್ತೊಮ್ಮೆ ಕಾಂಗ್ರೆಸ್ಸಿನ ಮೀಸಲಾತಿಯ ವಿರೋಧಿಯ ಮುಖವನ್ನು ಮನ್ನೆಲೆಗೆ ತಂದಿದ್ದಾರೆ. ಅವರ ಮನಸ್ಸಿನಲ್ಲಿದ್ದ ಆಲೋಚನೆಗಳನ್ನು ಇದೀಗ ಪದಗಳಿಗಾಗಿ ಹೊರಹಮ್ಮಿಸಲಾಗಿದೆ. ಬಿಜೆಪಿ ಇರುವವರೆಗೂ ಯಾರೂ ಮೀಸಲಾತಿಯನ್ನು ರದ್ದುಪಡಿಸಲು ದೇಶದಲ್ಲಿ ಸಾಧ್ಯವಿಲ್ಲ ಅಥವಾ ರಾಷ್ಟ್ರದ ಭದ್ರತೆಯೊಂದಿಗೆ ಯಾರೂ ಹೊಂದಾಣಿಕೆ ಮಾಡಲು ಸಾಧ್ಯವಿಲ್ಲ ಎಂದು ರಾಹುಲ್ ಗಾಂಧಿಯವರಿಗೆ ಮತ್ತು ಕಾಂಗ್ರೆಸ್ಸಿನವರಿಗೆ ಅತ್ಯಂತ ಸ್ಪಷ್ಟವಾಗಿ ನಾನು ದೇಶದ ಜನರಿಗೆ ರಾಜ್ಯದ ಜನರಿಗೆ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಮೀಸಲಾತಿ ಎಲ್ಲಿವರೆಗೂ ಸಮಾಜದ ಮನಸ್ಸು ವಿಶಾಲವಾಗಿ ಈ ದೇಶದಲ್ಲಿ ಬೆಳೆಯೋದಿಲ್ಲೋ ಅಲ್ಲಿವರೆಗೂ ರಿಸರ್ವೇಷನ್ ಇರಬೇಕು ಅನ್ನತಕ್ಕಂತ ನಮ್ಮೆಲ್ಲ ದಲಿತರ ಒತ್ತಡ ಇದೆ. ಸರ್, ಈಗ ಬಹಳ ಸ್ಪಷ್ಟ ಸಾಹೇಬ್ರು ಹೇಳಿದ್ರೊಳಗ ಎಲ್ಲಿ ತನ ಮೀಸಲಾತಿ ಇರಬೇಕು ಅನ್ನೋಂಥದ್ದಕ್ಕೆ ನಾ ಹಿಂದೆ SC/ST ಕಮಿಟಿ ಒಳಗಿದ್ದೆ, ಕರ್ನಾಟಕ ಸರ್ಕಾರದ ಲೆಜಿಸ್ಲೇಟರ್ಸ್ ಕಮಿಟಿ. ವಿಧಾನಸೌಧದ ಕೂಗಳತೆ ಅಂದ್ರೆ ಒಂದು 20-25 ಕಿಲೋಮೀಟರ್ ಬೆಂಗಳೂರು ದಾಟೋದು. ಆಗ್ಲೂ ಕೂಡ ಅಸಮಾನತೆ ಇದೆ ಅನ್ನುವಂಥ ಪ್ರಕರಣಗಳು ದಾಖಲಾಗಿತ್ತು. ಭಾಳ ಚಂದ ಹೇಳ್ಯಾರ ನಮ್ಮ ಸಂಘದ ಹಿರಿಯರು, ಎಲ್ಲಿ ತನ ಸಮಾಜದೊಳಗೆ ಸಮಾನತೆ ಅನ್ನೋದು ಬರಲ್ಲ, ಎಲ್ಲಿವರೆಗೂ ನಾವೆಲ್ಲರೂ ಕೂಡ ಈ ಅಸ್ಪೃಶ್ಯತೆ ಆಚರಣೆ ತೊಡಗು ಈ ಪಿಡುಗು ತೊಡೆದು ಹಾಕಲ್ಲ, ಅಲ್ಲಿವರೆಗೂ ಮೀಸಲಾತಿ ಅಗತ್ಯದ ಅಂತೇಳಿ. ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ನ 4ನೇ ತಲೆಮಾರು, ಸಾಹೇಬ್ರು ಅಜ್ಜ ಅಂದ್ರೆ ಅಜ್ಜ ಅಲ್ಲವ, ನೆಹರು ಅವ್ರ ಮುತ್ತಜ್ಜ ಅಂತ, ಅವರ ಅಜ್ಜಿ ಇಂದಿರಾ, ಅಪ್ಪ ರಾಜೀವ್ ಗಾಂಧಿ, ಈಗ ರಾಹುಲ್ ಗಾಂಧಿ. 4 ತಲೆಮಾರು ಅವ್ರ ಆಡಳಿತ ನಡೆಸಿದ್ರು. ಸರ್, ಈ ಈ ದೇಶದೊಳಗೆ ಸಮಾನತೆ ಬಂದಿಲ್ಲ ಅಂತ ಹೇಳಿದ್ರೆ ಇದ್ರ ನೈತಿಕ ಜವಾಬ್ದಾರಿ ಅವ್ರದ್ದು ಇಲ್ಲ? ಮನುಷ್ಯನಿಗೆ ಒಂದು ಮಾತಾಡಬೇಕಾದ್ರೆ ನಾ ಏನು ಮಾಡಿ ಅನ್ನೋದು ಮನಸ್ಸಲ್ಲಿ ಇಟ್ಕೊಂಡು ಮಾತಾಡಬೇಕಂತ. ಕಾಂಗ್ರೆಸ್ಸಿಗೆ 70 ಕಾಲ ಈ ದೇಶದೊಳಗೆ ಆಡಳಿತ ನಡೆಸೋ ಅವಕಾಶ ಸಿಕ್ಕಾಗ್ಲೂ ಇವತ್ತು ದಲಿತರು ಈಗಲೂ ದಲಿತರಾಗಿ ಹಿಂದುಳಿದವರಾಗಿ ಬಡವರಾಗಿ ಉಳಿತಾರಂದ್ರೆ ಇದ್ರ ನೈತಿಕ ಜವಾಬ್ದಾರಿ ಯಾರ್ದು? ಬಹಳ ಪ್ರಮುಖವಾಗಿ ಕಾಂಗ್ರೆಸ್ ಹಿಂದೆ ಸರ್. ಗರೀಬಿ ಹಟಾವು ಅಂದ್ರೆ ಗರೀಬಿಗೆ ಹಟಾವು ಮಾಡಿದ್ರು ಅಂತ, ಗರೀಬಿ ಹಟಾವು ಆಗ್ಲಿಲ್ಲ ಈ ದೇಶದಿಂದ. ಸ್ಲೋಗನ್ ಕೊಟ್ಟರು, ಮತ ಬ್ಯಾಂಕ್ ಆಗಿ ಉಪಯೋಗಿಸ್ಕೊಂಡ್ರು, ಹಾರಿ ಹೋದ್ರು. ಈಗ ಈ ದೇಶದೊಳಗ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಮೀಸಲಾತಿ ಬಗ್ಗೆ ಮಾತಾಡ್ತಾರ ಸರ್. ಅವರು ಹೊರದೇಶದಾಗ ಹೋಗಿ ಏನ್ ಹೇಳ್ತಾರ, ನಾವು ಸರಿಯಾದ ಸಂದರ್ಭ ನೋಡಿ ಸ್ಕ್ರಾಪ್ ಮಾಡ್ತೇವೆ. ಯಾವುದು ಮೀಸಲಾತಿ ಸರ್? ಇದು ಬಹಳ ದೊಡ್ಡ ಷಡ್ಯಂತ್ರದ ಭಾಗ ಹೇಳ್ಯಾರ ಅನ್ನೋದು ಸಾಹೇಬ್ರು ನನ್ನ ಹತ್ರ ವಿವರಣೆ ಮಾಡಿ ಹೇಳಿದ್ರು. ಜಿಗೇನ್ ಸಾಹೇಬ್ರು, ನೋಡಪ್ಪ 4 ತಲೆ ಆಳ್ಯಾರ ಅವರು. ಯಾಕೆ ಇಲ್ಲಿ ಹೇಳ್ಬೇಕಾದ್ರೆ ಅವ್ರು ಹೆಚ್ಚು ನೋಟಿಗೆ ಹೋದ್ರು, ಅದಕ್ಕೆ ನಾ ಇದು ಮಧ್ಯದ ಪ್ರವೇಶ ಮಾಡಿದೆ. ಅವರು ಜಿಗೇನ್ ಸಾಹೇಬ್ರ ಸ್ಟೈಲ್ನ ಹೇಳಿದ್ರು ಇನ್ನೂ ಚಂದ ಬರ್ತದೆ. ನಿಮ್ಗೊಂದು ಮಾತು ಹೇಳ್ರಿ, 4 ತಲೆಮಾರು ಆಳದವರು ಇವತ್ತು ಈ ದೇಶದೊಳಗೆ ಅಸಮಾನತೆ ಅದ ಅನ್ನುವಂಥದ್ದನ್ನ ನೋಡ್ರಿ. ಅವ್ರು ಎಂಥ ದುರ್ದೈವಿ, ನಮ್ಮ ದುರ್ದೈವ. ಇಂಥವ್ರೆಲ್ಲರೂ ನಮ್ಮ ಒಂದು ರಾಷ್ಟ್ರೀಯ ಪಕ್ಷದ ನಾಯಕರಾಗ್ಬಿಟ್ರೆ, ವಿರೋಧ ಪಕ್ಷದ ನಾಯಕರಾಗ್ಯಾರ ಲೋಕಸಭೆ ಒಳಗೆ. ಸರ್, ಹೊರಗೆ ಹೋಗಿ ಏನು ಹೇಳಿದ್ರು ಅವರು? ಪಾಪ ಸಿಖ್ ಜನಾಂಗದ ಬಗ್ಗೆ ಅನಗತ್ಯವಾಗಿ ಹೊರ ರಾಷ್ಟ್ರದಲ್ಲಿ ಮಾತಾಡೋದು. ಸರ್, ಯಾವ ಮನುಷ್ಯ ಮನಿ ವಿಷಯ ಹೋಗಿ ಮಗ್ಗಲ್ಕಿನ ಮನೆ ಬೈತಾನೆ ಮನಿ ಹಿರಿಯರಿಗೆ? ಆ ರೀತಿ ರಾಹುಲ್ ಗಾಂಧಿ ನಡವಳಿಕೆ. ನಮ್ಮ ದೇಶದೊಳಗಿನ ಏನೇ ವ್ಯವಸ್ಥೆಗಳಿದ್ರೆ ಲೋಕಸಭೆ ಅನ್ನುವಂತ ಒಂದು ಪವಿತ್ರವಾದ ವೇದಿಕೆ ಒಳಗೆ ವಿರೋಧ ಪಕ್ಷದ ನಾಯಕನ ಸಂವಿಧಾನಬದ್ಧವಾಗಿ ವಿರೋಧ ಪಕ್ಷದ ನಾಯಕನ ಏನ್ ಮಾತಾಡ್ತೀವಿ ಮಾತಾಡಮರಯ್ಯ? ಲೋಕಸಭೆಯೊಳಗೆ ಹಾದ್ಯಾಗ ಹೋಗಿ ನಿಂತು ನಮ್ಮ ದೇಶದೊಳಗೆ ಸಮಾನತೆ ಬಗ್ಗೆ ಮಾತಾಡ್ತೀನಿ, ಮೀಸಲಾತಿ ತೆಗಿತೀನಿ, ಇನ್ನೊಂದು ಮಾತಾಡ್ತೀನಿ, ವಿಚ್ಛಿದ್ರಕಾರಿ ಶಕ್ತಿಗಳೊಂದಿಗೆ ಸೇರ್ತೀನಿ. ಸರ್, ನನ್ಗೆ ಏನೊಂದು ಸತ್ತು ಗೊತ್ತರಿ, ಭಾಳ ಪ್ರಾಮಾಣಿಕವಾಗಿ ಹೇಳ್ತೀನಿ ಸಾಹೇಬ್. ಭಾಳ ಚಂದ ಹೇಳೋದು, ನರೇಂದ್ರ ಮೋದಿಯವರು ಇಡೀ ಜಗತ್ತಿನೊಳಗೆ ವಿಶ್ವ ನಾಯಕನಾಗಿ ಅವ್ರನ್ನ ಒಂದು ಅಕ್ಸೆಪ್ಟೆನ್ಸ್ ಬಂದ್ಬಿಟ್ಟವು. ರಾಹುಲ್ ಗಾಂಧಿಗೆ ಒಂದು ರೀತಿ ಪಗಲಾಗಯ್ಯ ಅಂತಾರಲ್ಲ,
ಅವ್ರಿಗೆ ಅದು ತಡ್ಕೊಳಕ್ ಆಗ್ತಿಲ್ಲ. ಅಲ್ಲಿ ಹೋಗಿ ಮೋದಿಯವ್ರಿಗೆ ಬೈತೀನಿ ಅಂತ ಅವ್ರು ಭಾವಿಸ್ಯಾರ. ಆದ್ರೆ ಅವರು ಬೈತಿರೋದು ಯಾವ್ದಕ್ಕ, ಭಾರತ ದೇಶದ ಶ್ರದ್ಧೆಗಳಿಗೆ ಭಂಗ ತರುವಂತ ಕೆಲಸ ಮಾಡತ್ತಾರ, ಮೂಲ ಮೂಲ ವಿಚಾರಕ್ಕೆ ಶ್ರದ್ಧೆ ತರುವಂತ, ಸಂವಿಧಾನದ ಆಶಯಗಳಿಗೆ ಭಂಗ ತರುವಂತ ಕೆಲಸ ಮಾಡತ್ತಾರ. ಸರ್ ನಾನು ತಮ್ಮೂಲಕ್ಕೆ ಒಂದೇ ಹೇಳ್ತೀನಿ, ಜಿಗಿನ್ ಸಾಹೇಬ್ರು ಇದನ್ನು ಹೇಳಿದ್ರು ಏನಂತ ಹೇಳಿದ್ರೆ, ಸಂವಿಧಾನ ಅದರ ಆಶಯ ತಿಳ್ಕೊಂಡಿದ್ರೆ ಈ ಎಲ್ಲ ಮಾತು ಬರುವುದಿಲ್ಲ. ನೋಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನಾ ಸಮಿತಿಯೊಳಗೆ ಎಷ್ಟೆಲ್ಲ ಚರ್ಚೆ ಆದ ನಂತರ ಈ ಮೀಸಲಾತಿ ಅನ್ನೋದು ಬಂದದ್ದು ಹೇಳ್ರಿ ಸರ್. ಆಕ್ಚುಲಿ ಅವ್ರ ಅಪೇಕ್ಷೆ ಏನಿತ್ತು, ಬಹಳ ಜಲ್ದಿ ಮೀಸಲಾತಿ ಲಾಭ ಪಡೆದು. ಒಂದಲ್ಲ ಎರಡು ಸಲ ಅಲ್ಲ, ಇವತ್ತು ಈ ಒಂದು ಸಂವಿಧಾನದ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಆಗಲಿ ಹೊರಗೆ ಬೇಕಾದಷ್ಟು ಸಲ ಮಾತಾಡ್ತಾರೆ. ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ನಾಯಕರು ಈ 70 ವರ್ಷಗಳಲ್ಲಿ ಒಂದಲ್ಲ ಎರಡಲ್ಲ ಸುಮಾರು 106 ಸಲ ಕಾನ್ಸ್ಟಿಟ್ಯೂಷನ್ ತಿದ್ದತಕ್ಕಂಥ ಪ್ರಯಾಸಕ್ಕೆ ಹೋಗಿದ್ದಾರೆ ಅಂತಕ್ಕಂಥದ್ದು ಕೂಡ ನಾ ಹೇಳ್ತೀನಿ. ಈ ರೀತಿ ಸರ್ ಒಟ್ಟು ದೇಶದ ವ್ಯವಸ್ಥೆ ಹಾಳು ಮಾಡಕತ್ತಾರ. ಅದು ಏನು ಪರಿಸ್ಥಿತಿ ಅಂತ ಹೇಳಿದ್ರೆ, ವಿರೋಧ ಪಕ್ಷದ ನಾಯಕಾಗಿ ಲೋಕಸಭೆಯೊಳಗೆ ಮಾತಾಡಬೇಕಾದವ ಮಹಾರಾಷ್ಟ್ರದಾಗ ಹೋಗಿ ಈ ರೀತಿ ನಡವಳಿಕೆ ಮಾಡುವಂಥದ್ರ ಬಗ್ಗೆ ದೇಶಕ್ಕೆ ಇದರದ್ದು ದೀರ್ಘ ದೂರಗಾಮಿ ಪರಿಣಾಮ ಆಗ್ತಾವೆ. ನೋಡ್ರಿ, ನೀವು ಹಿಂದೆ ಹಿಂಗೆ ಮಾಡಿದ್ರೆ ಸಲುವಾಗಿ ಇಂದಿರಾ ಗಾಂಧಿ ಅವ್ರು ಇದ್ದಾಗ ನಿಮ್ಮ ನೆನಪದೋ ಇಲ್ಲೋ, ಸ್ವರ್ಣ ಮಂದಿರದ ಮೇಲೆ ಒಂದು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ದು ಕಾಂಗ್ರೆಸ್. ಸರ್ ಇಲ್ಲಿ ಜಾಫ್ನಾದೊಳಗೆ ಮಾಡಬಾರ್ದು ಕೆಲಸ ಮಾಡಿಸಿ ಕೊನೆಗೆ ಏನಾಯ್ತು ಹೇಳ್ರಿ? ಅವರು ಇತಿಹಾಸದಿಂದ ಪಾಠ ಕಲಿಯುವಂಥ ಪರಿಸ್ಥಿತಿಯೊಳಗೆ ಇಲ್ಲ, ಅವರು ಇತಿಹಾಸದಿಂದ ಪಾಠ ಕಲಿಯುವಂಥ ಪರಿಸ್ಥಿತಿಯೊಳಗಿಲ್ಲ. ಅದಕ್ಕೆ ಹೇಳ್ಯಾರ ಭಾಳ ಚಂದ ಹೇಳ್ಯಾರ ಅಂಬೇಡ್ಕರ್ ಅವರು, ಇತಿಹಾಸವನ್ನು ಅರಿಯದವರು ಇತಿಹಾಸವನ್ನು ಸೃಷ್ಟಿಸರು. ನನಗೆ ನಿಮ್ಮ ಮೂಲಕ ಕಿವಿ ಮಾತು ಹೇಳ್ತೀನಿ, ಹೋಲಿ ನಿಮ್ಮ ಮನೆಯೊಳಗೆ ಆಗಿರುವಂತಹ ಏನು ಬಹಳ ದೊಡ್ಡ ಪ್ರಮಾದಗಳು, ಆ ಪ್ರಮಾದದ ಕಾರಣಕ್ಕಾಗಿರುವಂತಹ ಬೆಲೆ ತೆತ್ತಿರುವಂಥದ್ದು ನೆನಪು ಮಾಡ್ಕೋರಿ ನೀವು. ಇತಿಹಾಸದಿಂದ ಪಾಠ ಕಲೀರಿ ಅಂದ್ರೆ ಇತಿಹಾಸ ನಿರ್ಮಾಣ ಮಾಡ್ತೀರಿ ರಾಹುಲ್ ಗಾಂಧಿ ಅವ್ರ. ಮೋದಿ ಅವ್ರಿಗೆ ಬೈಯುವುದರಿಂದ ಏನು ಇತಿಹಾಸ ರಚನೆ ಮಾಡಕ್ ಆಗಲ್ಲ. ಸಾಹೇಬ್ ರಾಜ ಹೇಳಿದ್ರು ಮೋದಿ ಬೈಯುವುದರಿಂದ ಏನು ಇತಿಹಾಸ ರಚನೆ ಆಗ್ತದ? ಮರೇ ಒಬ್ಬ ಪ್ರಬುದ್ಧನಾಗಿ ಒಬ್ಬ ಪ್ರಬುದ್ಧ ಪ್ರಜಾತಂತ್ರ ವ್ಯವಸ್ಥೆ. ಸರ್ ಮೊನ್ನೆ ಓಟ್ ಎಷ್ಟು ಹಾಕ್ಯಾರ ಹೇಳ್ರಿ? ಸರ್ 100,000 ಕೋಟಿ ಜನ ಬಂದು ಇಡೀ ಜಗತ್ತಿನ ಅತಿ ದೊಡ್ಡ ಡೆಮೋಕ್ರಸಿ 100,000 ಕೋಟಿ ಬಂದು ಓಟ್ ಹಾಕಿ ಇವತ್ತು ಒಂದು ವ್ಯವಸ್ಥೆ ತಂದಾರ ಲೋಕಸಭೆ ಅನ್ನುವಂಥದ್ದು. ಅಂತ ಪವಿತ್ರ ಲೋಕಸಭೆ ವಿರೋಧ ಪಕ್ಷದ ನಾಯಕ ಮಾತಾಡಿದ್ರ ಬಾಳ ಚಂದ ಹೇಳ್ಯಾರ, ಮಾತಾಡಿದ್ರೆ ಹೋಯ್ತು ಮುತ್ತು ಒಳೆದ್ರೆ ಹೋಯ್ತು ಅಂತ. ರಾಹುಲ್ ಗಾಂಧಿ ಅವ್ರಿಗೆ ಮಾತ್ರ ಇದು ಅನ್ವಯಿಸ್ತದೆ ನೋಡ್ರಿ. ನಾವು ಕಿವಿ ಮಾತು ಹೇಳ್ಬೇಕಾಗಿದೆ, ಸಾಹೇಬ್ರು ಬಾಳ ಚಂದ ವಿವರಣೆ ಮಾಡಿದ್ರು, ಈಗ ನೆನಪಾಯ್ತದ ನಾ ಇಲ್ಲಿ ಉಲ್ಲೇಖ ಮಾಡಕತ್ತೆ ಮಾಸ್ತರ. ನೀ ಅದು ನಾ ಯಾವ್ದ್ರ ಬಿಟ್ಟನ ಅದನ್ನ ನೀವು ಉಲ್ಲೇಖ ಮಾಡಿ. ಅಲ್ರಿ, ನಮ್ಮಂತವ್ರೆಲ್ಲ ನಾವೆಲ್ಲ ಪ್ರಚೋದನೆ ಮಾಡ್ತೀವಲ್ಲ, ಅದಕ್ಕಾಗಿ ನಡೀತಾ ಅದಕ್ಕೆ ಏನ್ ಮಾಡ್ಲಕ್ ಆಗ್ತದೆ ಹೇಳ್ರಿ? ಯಾರು ಮಾಡಿದವ್ರು ಪ್ರಚೋದನೆಗಳು? ನಿಮಗೆ ಗೊತ್ತದ ಇಷ್ಟತನ ಹೊಡೆದಲ್ಲ ಇಲ್ಲಿ ಅದೇ. ಮತ್ತೇನು ಮತ್ ನಮ್ಗೆ ಕೇಳ್ತೀರಪ್ಪ? ನೀವು ಕುಮಾರಸ್ವಾಮಿ ಅವರು ಹೇಳಿದ್ರೆ ಈ ನಾಗಮಂಗಲ ನಾವ್ ಹೇಳದ ಟೋಟಲ್ ಆಗಿ ಇಷ್ಟೇ ನೋಡ್ರಿ. ಗಲಾಟೆ ಯಾಕೆ ಆಗ್ಯದ ಅನ್ನೋದು ಪುತ್ರ ಸರಳ, ನಿಮಗೂ ಗೊತ್ತದ, ಎಲ್ಲರಿಗೂ ಗೊತ್ತದ, ನಮಗೂ ಗೊತ್ತದ. ನಾವ್ ಹೇಳಿದ್ರೆ ನೀವೇನ್ಪ ಇವರು ಹಿಂದೆ ಜಾತಿವಾದಿ ಪಕ್ಷದವರು ಇಲ್ಲಿ ಹೇಳ್ತಾರ ಅಂತೀರಿ. ಇದು ಸರಳವಾಗಿ ಕಾಣಿಸ್ತದ ಇಲ್ಲಿ. ಅಲ್ರಿ, ಗಣೇಶ ಚತುರ್ಥಿಯೊಳಗ ನೀವು ಪಾಲ್ದಾರ ಆಗ್ಬೇಕಿತ್ತಪ್ಪ, ಹೋಗಿ ಗಲಾಟೆ ಮಾಡಿದ್ರಲ್ಲ, ಯಾರು ಮಾಡಿದ್ರಿ? ಪ್ರಚೋದನೆ ಇಲ್ಲದೆ ಮಾಡ್ತಾರ ಅವರು? ಮತ್ತು ನೀವೆಲ್ಲ ಈ ರೀತಿ ತೋರಿಸೋದ್ರಿಂದ ಆ ಸಮಾಜದಲ್ಲಿ ಅವ್ರಿಗೆ ಪ್ರಚೋದನೆ ಸಿಕ್ಕೇ ಸಿಗ್ತದ. ಬರೀ ನಾಳೆ ಅಲ್ಲೇ ಹಾಕಣ, ಅಲ್ಲಿ ಮಂಡ್ಯದಲ್ಲಿ ನಾಳೆ ಎಲ್ಲಿ ಬೇಕಾದಲ್ಲಿಯೂ ಆಗ್ಬಹುದು. ಅದು ಕರ್ನಾಟಕ ರಾಜ್ಯದಲ್ಲಿ ಆಗ್ಬೋದು, ದೇಶದಲ್ಲಿ ಆಗ್ಬೋದು, ಮಹಾರಾಷ್ಟ್ರದಾಗೂ ಆಗ್ಬಹುದು. ಇದು ಕಾರಣ ಏನಂದ್ರೆ ಈ ಹಿಂದೆ ಹಿನ್ನೆಲೆ ನಾ ಹೇಳಿನಲ್ಲ, ಅದೇ ಒಂದು ಕಾರಣ ಅಂತಕ್ಕಂಥ ಮಾತು ಬಹಳ ನಾನು ಸ್ಪಷ್ಟವಾಗಿ ಹೇಳ್ತೀನಪ್ಪ. ನೋಡ್ರಿ, ನಾನು ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ಇಚ್ಛೆ ಪಡ್ತಿರ್ತೀನಿ, ನಾತಿನ ಅದು ಅವನು ನಾ ಮುಂದಡಿತೀನಿ ಅಂತ ಹೇಳ್ಯಾರ ಆಶೆ ಅಷ್ಟೇ ಬರೀತಾರ ಅವ್ರು, ಒಲ್ಲಕ್ ಆಗೋದಿಲ್ಲ ರೀ ಬಂದದ ಕಾಳು ಕಡಿ. ಬಹಳ ಮಂದಿ ಈಗ ಪ್ಯಾಂಟ್ ಬೂಟ್ ಶೂಟ್ ಹೊಲಿಸ್ಕೊತಾರ ಅಲ್ಲಿ ನೋಡ್ರಿ ತರದ ಅವ್ರು ಹೋ ತರದ ಎಷ್ಟು ಮಂದಿ ತಯಾರಾಗ್ಯಾರ ಅಗ್ಗಿ ಹೊಲಿಸಲಿಕ್ಕೆ ಒಟ್ಟು ತಯಾರಾಗ್ಬಿಟ್ಟಾರ ಎಷ್ಟು ಮಂದಿ ನೋಡ್ರಿ. ಇದ್ರಾಗ ಎಷ್ಟು ಒಗ್ಗಟ್ಟದ ಈ ಪಕ್ಷದಾಗ ಮತ್ತೆ ನಮಗ್ ಬೈತಿರ್ತಾರ ಅವ್ರು.
ಕಾಂಗ್ರೆಸ್ ನವರು ನನ್ನ ಶಿಷ್ಯರು ಅದಾರ ದೇಶದಾಗೆ ಅದಾರ ಬರೀ ಇದ್ದೇ ಗಂತಾನಗಟ್ಟ ಪಾರ್ಲಿಮೆಂಟ್ ನಾಗ ನನ್ನ ಶಿಷ್ಯರಲ್ಲ ನನ್ನ ಗುರುಗಳು ಅದಾರ ಶಿಷ್ಯರು ಅದಾರ ನೀ ಬರೀ ಇಲ್ಲಿ ಅನ್ಬೇಡ ಮರ ಹೌದ್ರಿ ನನಗೆ ಎಲ್ಲಾ ಪಕ್ಷದವರು ಓಟ್ ಹಾಕ್ತಾರ ನೋಡಿಲ್ಲೇನ ಮತ್ತ ಕಾಂಗ್ರೆಸ್ನವ್ರು ಒಬ್ಬರು ಇರಂಗಿಲ್ಲ ಎಲ್ಲರೂ ನನಗೆ ಓಟ್ ಹಾಕ್ತಾರ ಜನತಾದಳದವ್ರು ಈಗ ಎಲ್ಲ ಕೂಡಿದೇವ್ರು ನನಗೆ ಹಾಕ್ತಾರ ಹಿಂದೆ ನನಗೆ ಹಾಕ್ತಿದ್ರು ಓಟ್ ಅವರು ಜನತಾದಳದ ಅಭ್ಯರ್ಥಿ ಆಗಿದ್ದಾಗ ಪಾರ್ಲಿಮೆಂಟ್ ಜನತಾದಳದವ್ರೇ ನನಗೆ ಓಟ್ ಹಾಕ್ತಿದ್ರು ನಾನು ವಿಚಿತ್ರ ಮನುಷ್ಯ ಇದ್ದೀನಿ ಗುರುಗಳ ಹಂಗೆ ಕೇಳಬೇಡ್ರಿ ನೀವು ನನಗೇನು ಪಾರ್ಟಿ ಪಾರ್ಟಿ ಹೌದು ನಾನು ಬಿ ಜೆ ಪಿ ಅಂತಕ್ಕಂಥ ತಾತ್ವಿಕವಾಗಿ ಅದೀನಿ ಆದರೆ ಓಟ್ ಹಾಕೋದ್ರಲ್ಲಿ ನಾನು ಹೋಗಿ ಅವ್ರಿಗೆ ಕೇಳ್ತೀನ ಕಾಂಗ್ರೆಸ್ನವ್ರು ನೀವು ಓಟ್ ಹಾಕ್ರಪ್ಪ ಅವ್ರು ಹಾಕ್ರಿ ಅಂತ ಅವ್ರು ಮರ್ಜಿ ಬಂದು ಹಾಕ್ತಾರ ನಾ ಬೇಡತ್ತ ಅಲ್ಲ ನಡ್ರಿ ನಮಸ್ಕಾರ ಎಲ್ಲರಿಗೂ ಯೋಗ್ಯರನ್ನು ಕಂಡಾಗ ಒಪ್ಕೋತಾರ ಯೋಗ್ಯರನ್ನು ಕಂಡಾಗ ಒಪ್ಕೋತಾರ್ರಿ ಅದು ನೋಡ್ರಿ ನಾ ಸಾಯುತನ ಅದನ್ನ ಬಿಡುವುದಿಲ್ಲ ನಾನು ಹೊಡೆಯದೆ ಹಂಗೆ ಯಾರೇ ಹಾಕಾಗ ಅಲ್ಲಪ್ಪ ನೋಡ್ರಿ ದಲಿತರೇನಪ್ಪ ಅಲ್ಲ ದಲಿತರು ಈ ದೇಶದಲ್ಲಿ ಏನು ಪಾಪ ಮಾಡ್ಯಾರ ಈ ರಾಜ್ಯದಲ್ಲಿ ಏನು ಪಾಪ ಮಾಡ್ಯಾರ ಇವರು ಅಯೋಗ್ಯರ ದಲಿತರು ಅಂತಕ್ಕಂಥ ಪ್ರಶ್ನೆ ನಾ ಹೇಳಲ್ಲ ನಾನು ನನ್ನ ಪಕ್ಷ ಅಂತ ಹೇಳಂಗಿಲ್ಲ ಯಾವುದೇ ಪಕ್ಷ ಆಗಿರು ಇವತ್ತು ನೋಡ್ರಿ ಅವರು ಖಾರ್ಗೇರವ್ರನ್ನ ದೇಶದ ಕಾಂಗ್ರೆಸ್ ಅಧ್ಯಕ್ಷರು ಮಾಡ್ಯಾರ ಅಲ್ಲ ಯಾ ತಾಂದವನ್ನ ಇಲ್ಲ ಯಾಕೆ ಮುಖ್ಯಮಂತ್ರಿ ಮಾಡಬಾರ್ದು ನೀವು ಹಾಂ ನಾನೇ ಆಗ್ಬೇಕಂತ ಹೇಳ್ತೀನಿ ಆದರೆ ಒಬ್ಬ ದಲಿತ ಯಾವುದೇ ಪಕ್ಷದಲ್ಲಿ ಆಗಲಿ ಒಬ್ಬ ದಲಿತ ಈ ರಾಜ್ಯಕ್ಕೆ ಒಬ್ಬ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ನಾನು ಸಮರ್ಥಿಸ್ಕೊಳ್ತೀನಿ ಯಾಕಂದರೆ ನೆರೆಹೊರೆಯ ರಾಜ್ಯಗಳಲ್ಲಿ ಎಲ್ಲ ರಾಜ್ಯದಲ್ಲಿಯೂ ಕೂಡ ಒಬ್ಬ ದಲಿತ ಮುಖ್ಯಮಂತ್ರಿಗಳು ಆಗಿ ಹೋಗಿದ್ದಾರೆ ನಾವೇನು ಪಾಪಿಷ್ಟ್ರ ಈ ಕರ್ನಾಟಕದಲ್ಲಿ ಇರತಕ್ಕಂಥ ದಲಿತರು ಆಗಲೇಬೇಕು ಅಂತ ಮತ್ತೊಂದು ಸಲ ನಾ ಹೇಳ್ತೀನಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಟ್ಟರೆ ದಲಿತ ನಾಯಕರಿಗೆ ಅವಕಾಶ ಕೊಡಬೇಕಂತೀವಿ ಯಾಕ್ರಿ ನಾವು ಅವ್ರ ಪಕ್ಷದ್ರಿ ಅವ್ರು ಏನಾಗಲ್ರಕ್ಕ ನಾ ದಲಿತರ ಬಗ್ಗೆ ಹೇಳೋದು ಅಟ್ಟೆ ಅವ್ರು ಯಾರನ್ನಾರು ಮಾಡಲಿ ನಾನು ಹೇಳೋದು ಒಪ್ಪ ಅಟ್ಟು ಒಬ್ಬ ದಲಿತರ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಹಾಲೆ ಅಂತ ಹೇಳ್ತೀನಪ್ಪ ಅವನಾಲಿ ಇವನಾಲಿ ಅಂತ ಹೇಳ್ತೀನಿ ಅವ್ರು ಇಚ್ಛೆ ಇದ್ದವ್ರು ಮಾಡ್ಕೊಳಕ್ ಅವ್ರ ಪಕ್ಷದ ಬೇಕಂದ ಮಾಡಲಿ ಅಲ್ಲಂದ್ರೆ ಬಿಡ್ಲಿ ಯಾವುದೇ ಹೊಸ ಸುದ್ದಿಯನ್ನ ನೋಡಲು ನಮ್ಮ ಎಸ್ ನ್ಯೂಸ್ ಕರ್ನಾಟಕ ಎಕ್ಸ್ಪ್ರೆಸ್ ನ ನೋಡ್ತಾ ಇರಿ ಹಾಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಬಾಜು ಇರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಹಾಗೆ ನಮ್ಮ ಚಾನೆಲ್ ನ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ನಡೆ ಸತ್ಯದ ಕಡೆ